ಸ್ನೇಹಿತರೆ, ನಾನು ನಿಮ್ಮ ವೆಂಕಟ್. ಆರಿಸಿಪ್ O50mg ಡ್ರೈ ಸಿರಪ್ಪು ಮೈಕ್ರೋ ಅವರ ಕಂಪನಿಯಾಗಿದ್ದು, ಇದು ಸುಮಾರು 1 ವರ್ಷದಿಂದ 5 ವರ್ಷದ ಮಕ್ಕಳಿಗೆ ಕೋಲ್ಡ್ಗೆ ಮತ್ತು ಬಾಡಿಯ ಉಷ್ಣಾಂಶತೆಯನ್ನು ಹೆಚ್ಚಿರುವಾಗ ಇದನ್ನು ಸ್ವೀಕರಿಸುತ್ತಾರೆ. ಇದನ್ನು ಸುಮಾರು 30 ml ಹೊಂದಿರುವಾಗ 50mg ಹೊಂದಿರುವಾಗ ಇದು ಸುಮಾರು 5 ml ವರೆಗೂ ಮಕ್ಕಳಿಗೆ ಹಾಕುವುದರಿಂದ ಬೆಳಗ್ಗೆ ರಾತ್ರಿ ಊಟ ಆದ ನಂತರ ಕೊಡುವುದು ತುಂಬ ಉತ್ತಮವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಡಾಕ್ಟರ್ ಸಲಹೆ ಪಡೆದು ಸ್ವೀಕರಿಸಿ. ಥ್ಯಾಂಕ್ ಯು. ಆರಿಸಿಪ್ O50mg ಡ್ರೈ ಸಿರಪ್.